ಭಾಗ್ಯಗಳ ಸರದಾರ ಹೌದಾ ಹುಲಿಯ? ಈಗ ಅವ್ರು ಕೊಟ್ಟಂತ ಭಾಗ್ಯಗಳು ಇದಾವಲ್ಲ, ಇದು ಗ್ಯಾರಂಟಿಗಳು ಅವರು ಮತ್ತೆ ಈಡೇರ್ಸರ್ ಅನ್ನೋ ಆಸೆ ಇದೆಯಾ ಸರ್ ನಿಮ್ಗೆ? ಅವರೇ ಅಧಿಕಾರದ ಕೂರ್ತಾರೆ, ಅವರೇ ಮುಖ್ಯಮಂತ್ರಿ. ಭಾಗ್ಯಗಳ ಸರದಾರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಸಾಹೇಬ್ರದ್ದು. ಸರ್, ದೀನದಲ್ಲಿ ಬಡವರ ಬಂದು ಶ್ರೀ ಸಿದ್ದರಾಮಯ್ಯ ಅವರು ಸರ್ಕಾರ ರಚನೆ ಮಾಡ್ತಿದ್ದಾರೆ. ಮುಖ್ಯಮಂತ್ರಿ ಆದ್ಮೇಲೆ ಇನ್ನು ಯಾವುದೇ ರೀತಿ ಗೊಂದಲಗಳಾಗಲ್ಲ, ಎಲ್ಲ ಕರ್ನಾಟಕ ನಂಬರ್ ಒನ್ ಕರ್ನಾಟಕ ಮಾಡಕ್ಕೆ ಸಿದ್ದರಾಮಯ್ಯ ಸಾಹೇಬ್ರು ಮಾಡೇ ಮಾಡ್ತಾರೆ. ಮೈಸೂರು ಹುಲಿಗೆ ಸಿದ್ದರಾಮಯ್ಯ, ಮೈಸೂರು ಹುಲಿಗೆ ಉತ್ತರ ಕರ್ನಾಟಕದಿಂದ ಬಂದ್ವಿ. ಸಿದ್ದರಾಮಯ್ಯನ ಅಭಿಮಾನಿಗಳು, ಭಾಗ್ಯಗಳ ಸರದಾರ ಅಂತವ್ರು ನಮ್ಮ ಕರ್ನಾಟಕದಲ್ಲಿ ಉರಿರಬೇಕು ಹುಲಿ ಅಂತ ಹೇಳ್ತೀವಿ. ಮತ್ತೆ ಹೌದಾ ಹುಲಿಯ? ನೀವೇನು ಹೇಳ್ತೀರಾ ಸರ್ ಡಿ ಕೆ ಶಿ ಬಗ್ಗೆ? ಇಲ್ಲ ಸರ್, ನಮಗೆ ಸಿದ್ದರಾಮಯ್ಯ ಆಗ್ಬೇಕಂತೇಳಿ ನಮ್ದು ಆ ಉದ್ದೇಶ ಇತ್ತು. ಅದು ಅದರ ಪರವಾಗಿ ಆಗ್ಯಾರ. ಕಂಗ್ರಾಚುಲೇಷನ್. 2013 2018 ಅವರ ಆಡಳಿತ ನೋಡಿದಾರೆ, ಈಗ ಮತ್ತೊಮ್ಮೆ ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಇದಕ್ಕೆ ನಿಮ್ಮ ಅಭಿಪ್ರಾಯ? ಸರ್, ನಾವು 2013 ಅವ್ರು ಮುಖ್ಯಮಂತ್ರಿ ಆಗಿದ್ದಾಗೂ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಬಂದಿದ್ದು ಇಲ್ಲಿಗೆ. ಅದೇ ಥರ ಈಗಲೂ ಬಂದಿವ್ರು ಸರ್, ಒಳ್ಳೆ ಆಡಳಿತ ನೀಡಿದ್ರಾಗ 5 ವರ್ಷ, ಅದಕ್ಕೆ ಬಂದಿವಿ ಸರ್. ಈಗ ಅವ್ರು ಕೊಟ್ಟಂತ ಭಾಗ್ಯಗಳು ಇದಾವಲ್ಲ, ಇದು ಗ್ಯಾರಂಟಿಗಳು ಅವರು ಮತ್ತೆ ಈಡೇರ್ಸರ್ ಅನ್ನೋ ಆಸೆ ಇದೆಯಾ ಸರ್ ನಿಮಗೆ? ಪಕ್ಕ ಸರ್, ಈಡೇರ್ಸ ಈಡೇರಿಸ್ತಾರೆ ಸರ್, ಪಕ್ಕ ಸರ್, ಗ್ಯಾರಂಟಿ ಈಡೇರಿಸ್ತಾರೆ ಅವರು. ಕುರುಬರವಲಿ ಅಹಿಂದ ನಾಯಕ ಅಂತೇಳಿ ಅವರು ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ. 5 ವರ್ಷ ಮುಖ್ಯಮಂತ್ರಿ ಇವರೇ ಆಗಿರ್ತಾರೆ ಸಿದ್ದರಾಮಯ್ಯ ಅವರು. ಇವರೇ ನಿಜವಾಗ್ಲೂ ಏನು ಗ್ಯಾರಂಟಿಗಳು ಕೊಟ್ಟಿದ್ರು ಅವನ್ನೆಲ್ಲ ಈಡೇರಿಸಿ 2013 ಏನು ಆಡಳಿತ ಮಾಡಿದ್ರು ಅದೇ ಆಡಳಿತ ಸಿದ್ದರಾಮಯ್ಯ ಅವರು ಮಾಡೇ ಮಾಡ್ತಾರೆ. ಅವರೇ ಅಧಿಕಾರದಲ್ಲಿ ಕೂರ್ತಾರೆ, ಅವರೇ ಮುಖ್ಯಮಂತ್ರಿ. ಈಗ ಡಿ ಕೆ ಶಿ ಅವರು ಉಪಮುಖ್ಯಮಂತ್ರಿಯಾಗಿ ಇದೇ ಮೊದಲನೇ ಬಾರಿಗೆ ಬಂದಿದ್ದಾರೆ, ಇದಕ್ಕೆ ನಿಮ್ಮ ಅಭಿಪ್ರಾಯ? ಮುಖ್ಯಮಂತ್ರಿ ಆಗಿ ಮೊದಲು ಸಿದ್ದರಾಮಯ್ಯ ಅವರು ಒಂದು ಟೈಮ್ ಆಗಿದ್ದು, ಅವರಿಗೆ ಅನುಭವ ಇದೆ. ಇವ್ರಿಗೆ ಉಪಮುಖ್ಯಮಂತ್ರಿ ಮಾಡಿದ್ದು ಭಾಳ ಒಳ್ಳೆ ಡಿಸಿಷನ್ ಅಂತೇಳಿ ನಾನು ಹೈಕಮಾಂಡಿಗೆ ಧನ್ಯವಾದ ತಿಳಿಸ್ತೀನಿ. ಯಾಕಂದರೆ ಸಿದ್ದರಾಮಯ್ಯ ಸಾಹೇಬರಿಗೆ ಭಾಳ ಅನುಭವ ಇದೆ, 5 ವರ್ಷ ಪೂರ್ತಿ ಮಾಡಿದ್ದಾರೆ. ಎಲ್ಲ ಭಾಗ್ಯಗಳು 109 ಭಾಗ್ಯ ಕೊಟ್ಟಿದ್ರು, 127 ಭಾಗ್ಯಗಳನ್ನು ಮಾಡಿದ್ದಾರೆ. ಭಾಗ್ಯಗಳ ಸರದಾರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಸಾಹೇಬ್ರದ್ದು. ಥ್ಯಾಂಕ್ ಯು. ನಾವು ನಂಜನಗೂಡು, ಮೈಸೂರು ಜಿಲ್ಲೆ ನಂಜನಗೂಡು. ಈಗ ಅವರು ಏನು 5 ಗ್ಯಾರಂಟಿ ಕೊಟ್ಟಿದ್ದಾರೆ, ಆ 5 ಗ್ಯಾರಂಟಿನ ಇವತ್ತಿಂದ ಮುಂದಿನ ತಿಂಗಳಿಂದ ಆದೇಶ ಮಾಡ್ತಾರೆ. ರಾಜ್ಯಕ್ಕೆ ಒಳ್ಳೇದಾಗುತ್ತೆ, ಯಾವುದೇ ಕೊಟ್ಟಿರೋಂಥ ಆಶ್ವಾಸನೆಗಳನ್ನು ತಪ್ಪಿಸೋದಿಲ್ಲ. ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ, ಗ್ಯಾರಂಟಿ ಮಾಡ್ತಾರೆ. ಸರ್, ದೀನದಲ್ಲಿ ಬಡವರ ಬಂದು ಶ್ರೀ ಸಿದ್ದರಾಮಯ್ಯ ಅವರು ಸರ್ಕಾರ ರಚನೆ ಮಾಡ್ತಿದ್ದಾರೆ. ಇದುವರೆಗೆ ಏನಿತ್ತು ಸಮಾಜದಲ್ಲಿ ಒಡ್ಕೊಂಡು ಪಾಡ ಅಂತ ದಿವಸ ರಾಜಕಾರಣ ಮಾಡ್ತಿದ್ರು ಬಿಜೆಪಿ ಸರ್ಕಾರ, ಏನು ಸಮಾಜ ಎತ್ತುಕಟ್ಟು ದಿವಸ ರಾಜಕಾರಣ ಮುಗೀತು, ಇನ್ನೆಲ್ಲ ಒಟ್ಟಿಗೆ ತಗೊಂಡೋಗುವಂಥ ಕೆಲಸ ಸಿದ್ದರಾಮಯ್ಯ ಅವ್ರು ಮಾಡ್ತಾರೆ. ಡಿ ಕೆ ಶಿ ಅವ್ರ ಜೊತೆಗನ್ನ ಒಂದು ನಂಬಿಕೆ ಇದೆ ಸರ್ ನಮಗೆ. ಅಷ್ಟೇ ಸಾಹೇಬ್ರೆ. ಈಗ ಸಿದ್ದರಾಮಯ್ಯ ಅವರು CM ಏನೋ ಆಗಿದ್ದಾರೆ, ಈಗ ಅವ್ರು ಮುಂದಿರತಕ್ಕಂಥ ಸವಾಲು ಸಂಪುಟ ರಚನೆ ಮಾಡಬೇಕಾಗಿರುತ್ತೆ. ಅದಕ್ಕಾಗಿ ಸಚಿವರು ನೋಡೋಕೆ ಒಡಕ್ಕೆ ಬಂದರೆ ಅವ್ರು ಯಾವ ಥರ ಹ್ಯಾಂಡಲ್ ಮಾಡ್ಬೋದಾ? ಅವರು ಯಾವುದೇ ರೀತಿ ಬಂದರೂ ಕೂಡ ಸಿದ್ದರಾಮಯ್ಯ ಅವರು ನಿಭಾಯಿಸೋ ಶಕ್ತಿ ಇದೆ. ಏನು 40% ಏನಿತ್ತು ಎಲ್ಲ ಹೋಗಲಾಡಿಸ್ತಾರೆ. ದೀನ ದಲಿತರಾದಂಥ ಹಿಂದುಳಿದವ್ರಿಗೆ ಒಳ್ಳೆ ಇದನ್ನು ಕೊಡೋಕ್ಕೆ ಅವ್ರಿಗೆ ಸಮರ್ಥ ಹೊಂದಿದ್ದಾರೆ. ಅದಕ್ಕೇ ಅದೆಲ್ಲ ಮನಗಂಡು ಹೈಕಮಾಂಡು ಇಷ್ಟೆಲ್ಲ ಸರ್ಕಸ್ ಮಾಡಿದ್ರು ಕೂಡ ಅವ್ರನ್ನ ಪಟ್ಟು ಬಿಡ್ದೇ ಅವ್ರನ್ನೇ ಮೊದಲನೇ ಬಾರಿ ಮಾಡಿರೋದ್ರಿಂದ ಸಿದ್ದರಾಮಯ್ಯ ಸಾಹೇಬರು ಆಗಿದ್ದಾರೆ. ಕಾಂಗ್ರೆಸ್ ಒಳಗಡೆ ಬಾರಿ ಮುಖ್ಯಮಂತ್ರಿ ಆದಮೇಲೆ ಇನ್ನು ಯಾವುದೇ ರೀತಿ ಗೊಂದಲಗಳಾಗಲ್ಲ, ಎಲ್ಲ ಕರ್ನಾಟಕ ನಂಬರ್ 1 ಕರ್ನಾಟಕ ಮಾಡೋಕ್ಕೆ ಸಿದ್ದರಾಮಯ್ಯ ಸಾಹೇಬರು ಮಾಡೇ ಮಾಡ್ತಾರೆ. ಆಯಿತಾ? ಯಾವುದೇ ಕಾರಣಕ್ಕೂ ಇನ್ನೂ ಯಾವುದೇ ರೀತಿ ತೊಂದರೆಗಳಾಗಲ್ಲ. ಇನ್ನು ಬಡವರು ದೀಲದನಿದ್ರು ಎಲ್ಲರಿಗೂ ಕೂಡ ಆಸಕ್ತಿಯಾಗಿ ಅವರು ಮಾಡೇ ಮಾಡ್ತಾರೆ. ಅವರು ಒಳ್ಳೇದಾಗುತ್ತೆ, ರಾಜ್ಯಕ್ಕೆ ಒಳ್ಳೇದಾಗುತ್ತೆ. 10 ಕೆಜಿ ಅಕ್ಕಿ ಕೊಟ್ಟೇ ಕೊಡ್ತಾರೆ, ಏನು 5 ಭರವಸೆಗಳು ಕೊಟ್ಟಿದ್ದಾರೆ ಅದನ್ನು ಖಂಡಿತವಾಗಿ ಮಾಡೇ ಮಾಡ್ತಾರೆ. ಈಗ ಕೆಲವು ಕಿಡಿಗೇಡಿಗಳು ಈಗ 200 ಕೊಟ್ಟಿದ್ದಾರಲ್ಲ ಕರೆಂಟು ಅಂತ ಏನು ಹೇಳಿ ಹಿಂದೆ ಇಲ್ಲದ ಆಸಾಭಾರಗಳನ್ನು ಮಾಡ್ತಾ ಇದ್ದಾರೆ. ಅದೆಲ್ಲ 5 ಗ್ಯಾರಂಟಿಗಳನ್ನ ಸಂಪೂರ್ಣವಾಗಿ ಅವರು ನಿಭಾಯಿಸ್ತಾರೆ. ನಿಭಾಯಿಸೋ ಶಕ್ತಿ ಅಂತ ಇದೇ ಇದೆ. ಮೈಸೂರು ಹುಲಿಗೆ ಸಿದ್ದರಾಮಯ್ಯಗೆ, ಮೈಸೂರು ಹುಲಿಗೆ ಮೈಸೂರು ಹುಲಿಗೆ ವರ್ಣಕ್ಷೇತ್ರಕ್ಕೆ ವರ್ಣಕ್ಷೇತ್ರ ಹುಲಿಗೆ ವರ್ಣಕ್ಷೇತ್ರ ಹುಲಿಗೆ. ಥ್ಯಾಂಕ್ ಯು. ಸರ್, 5 ವರ್ಷಕ್ಕೆ 1 ದಿನ ಕಡಿಮೆ ಅಲ್ಲದೆ ನಿಭಾಯಿಸಿದಂಥ ಸತ್ಯ. ಅವರು
ಹಿಂದಿನ ಸರ್ಕಾರ ತರ ಹಿಂದೆ ಮುಂದೆ ಓಡಾಡೋದು ಕಿತ್ತಾಡೋದು ಮಾಡಲ್ಲ. 5 ವರ್ಷಕ್ಕೆ 1 ದಿನ ಕಡಿಮೆ ಇಲ್ಲದೆ ನಿಭಾಯಿಸ್ತಾರೆ. ಅವರು ಕೊಟ್ಟರೆ ಅನುದಾನ ಎಲ್ಲ ಪೂರೈಸಿ ಜನಕ್ಕೆ ಜೈ ಸಿದ್ದರಾಮಯ್ಯ ಅಂತ ಅನ್ನಿಸ್ಕೋತಾರೆ. ಸರ್ಕಾರ ಬಂದಿದೆ ಸಿದ್ದರಾಮಯ್ಯ ನಮ್ಮ ಚಾಮರಾಜಪೇಟ ಎಮ್ ಎಲ್ ಎ ಜಮೀರ್ ಅಹಮದ್ ಖಾನ್ ಒಳ್ಳೆ ಕೆಲಸ ಮಾಡ್ತಾರೆ. ಅವ್ರ ತರ ಯಾವನ್ನ ಬರಲ್ಲ ಚಾಮರಾಜಪೇಟೆಯಲ್ಲಿ. ಚೆನ್ನಾಗಿದೆ ಚೆನ್ನಾಗಿದೆ. ಅವ್ರಿಗೆ ಶಾಸಕ ಸ್ಥಾನ ಸಿಗುತ್ತಂತ ಸಚಿವ ಸ್ಥಾನ ಕಂಡಂತ ಅತ್ಯುನ್ನತ ನಾಯಕ ಸಿದ್ದರಾಮಯ್ಯಗೆ ಕರ್ನಾಟಕ ರಾಜ್ಯ ಕಂಡಂತ ಧೀಮಂತ ನಾಯಕರಾದ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರೋದೇ ನಮ್ಮ ಸೌಭಾಗ್ಯ. ಸಿದ್ದರಾಮಯ್ಯ ಈಗ 2ನೇ ಬಾರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಯ್ತಿರೋದ್ರಿಂದ ಈ ನಾಡಿಗೆ ಒಳ್ಳೆ ಮಳೆ ಬೆಳೆ ರೈತರಿಗೆ ಮತ್ತು ಬಡವ್ರಿಗೆ ತುಂಬ ಹಿಂದುಳಿದ ವರ್ಗಕ್ಕೆ ತುಂಬ ಅನುಕೂಲ ಆಗುತ್ತೆ. 5 ವರ್ಷ ಆರಾಮಾಗಿ ನೆಮ್ಮದಿಯಾಗಿ ಜೀವನ ಮಾಡೋಂಥ ಜೀವನ ಕಟ್ತಾರೆ ಅಂತ ನಮ್ಮ ಮುಖ್ಯಮಂತ್ರಿಗಳ ಆಡಳಿತ ಕೊಡ್ತಾರೆ ಅಂತ ಭರವಸೆ ಇದೆ. ಜೈ ಸಿದ್ದರಾಮಯ್ಯ.